ಯಾಕಂದ್ರೆ ಮಣ್ಣಿನ ಬಜೆಟ್ ದಲ್ಲಿ ನಮ್ಮ ಒಂದು ಏನು ಒಂದು ಏಳ್ನೇತನ ನಮ್ಮ ಕರ್ನಾಟಕ ಕೆ ಒಂದು ಸಿಹಿ ಸುದ್ದಿ ಕೊಡ್ತಾರ ಅನ್ನುವಂತ ನಾವು ಸಮಸ್ತ ನೌಕರರು ಎಲ್ಲ ಭರವಸೆ ಇಟ್ಕೊಂಡಿದ್ದೀವಿ ಆದರೆ ಯಾಕೋ ಸರ್ಕಾರ ನಮ್ಮ ಕರ್ನಾಟಕ ಸರ್ಕಾರ 6 ಲಕ್ಷ ನೌಕರರಿಗೆ ಯಾಕೋ ನಿರಾಶೆಯನ್ನು ಉಂಟು ಮಾಡಿದ್ದಾರೆ ಹಾಗೂ ಎರಡನೇ ಬೇಡಿಕೆ ಎಂಪಿಎಸ್ ಓಪಿಎಸ್ ಎಂಪಿಎಸ್ ಹೋಗಿ ಓಪಿಎಸ್ ಜಾರಿಗೊಳಿಸಬೇಕೆಂದು ನಮ್ಮ ಏಳನೇ ವೇತನ ಹಾಗೂ ಎಂಪಿಎಸ್ ಎರಡು ಬೇಡಿಕೆ ಇದಾವೆ ಅವು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವೆಲ್ಲ 6 ಲಕ್ಷ ನೌಕರರು ಬೇಡಿಕೆ ಇಟ್ಟಿದ್ದೇವೆ ಅದ ನಮ್ಮ ಬೇಡಿಕೆ ಈಡೇರಿಸಬೇಕೆಂದು ಅವರಿಗೆ ಕೇಳಿಕೊಳ್ಳುವ ಸಲುವಾಗಿ ಅದಕ್ಕೆ ನಮ್ಮ ಮುಷ್ಕರವನ್ನು ನಾವು 1 3 2023 ರಂದು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಗೈರಾಜರ ಉಳಿದು ಎಲ್ಲ ನಮ್ಮ ಸರ್ಕಾರಿ ನೌಕರರಿಗೆ ವಿನಂತಿಸಿಕೊಳ್ಳುತ್ತೇನೆ ಎಲ್ಲ ನಮ್ಮ ಈಗಾಗಲೇ ದಿನಾಂಕ 21 2 2023 ರಂದು ಮಾನ್ಯ ಜಿಲ್ಲಾ ರಾಜ್ಯಾಧ್ಯಕ್ಷರಾದಂತ ಷಡಕ್ಷರಿ ಸರ್ ಅವರು ವೃಂದ ಸಂಘಗಳ ಹಾಗೂ ವಿವಿಧ ಜಿಲ್ಲೆ ತಾಲೂಕುಗಳಿಂದ ಆಗಮಿಸಿದಂತ ಸುಮಾರು 5000 ಚುನಾಯಿತ ಪ್ರತಿನಿಧಿಗಳ ಒಳಗೊಂಡಂತ ಕಾರ್ಯಕಾರಿ ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸಭೆ ಜರುಗಿತು ಆ ಸಂದರ್ಭದಲ್ಲಿ ಎಲ್ಲ ವೃಂದ ಸಂಘದ ಅಧ್ಯಕ್ಷರುಗಳು ಎಲ್ಲ ಚುನಾಯಿತ ಪ್ರತಿನಿಧಿಗಳನ್ನು ಒಮ್ಮತಕ್ಕೆ ಅಭಿಪ್ರಾಯದ ಪಡೆದು ದಿನಾಂಕ 1 3 2023 ರಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ ನಮ್ಮ ಸರ್ಕಾರಿ ನೌಕರ ಸಂಘದ ಪ್ರಮುಖ ಬೇಡಿಕೆ ಆದಂತ ಒಂದು 7th ಪೇ ಅನ್ನು ಘೋಷಣೆ ಮಾಡಬೇಕಾಗಿತ್ತು ಮೊನ್ನೆ ನಡೆದಂತ ಬಜೆಟ್ ಸಭೆಯಲ್ಲಿ ಆದರೆ ಯಾಕೋ ಏನೋ ಗೊತ್ತಾಗಲಿಲ್ಲ ನಮಗೆ ನಾವು ಸಿಹಿ ಸಿದ್ಧಿಯನ್ನು ತಗೋತೇವೆ ಅನ್ನೋ ಆಶಾಭಾವನೆಯನ್ನು ಹೊಂದಿದ್ದೀವಿ ಆದರೆ ಬಜೆಟ್ ಘೋಷಣೆಯಲ್ಲಿ ಯಾವುದೇ ಮೊತ್ತವನ್ನು ಅದಕ್ಕೆ ನಿಗದಿಪಡಿಸದೆ ನಮಗೆ ನಿರಾಶೆಯನ್ನು ಉಂಟು ಮಾಡಿದೆ ತುಂಬ ಅದೇ ರೀತಿ ಎನ್ ಪಿ ಎಸ್ ಈಗಾಗಲೇ ಹಲವು ರಾಜ್ಯಗಳಲ್ಲಿ ರಾಜಸ್ಥಾನ ಛತ್ತೀಸ್ಗಢ ಪಂಜಾಬ್ ಜಾರ್ಖಂಡ್ ಹಿಮಾಚಲ ಪ್ರದೇಶಗಳಲ್ಲಿ ಈಗಾಗಲೇ ಎನ್ ಪಿ ಎಸ್ ಅನ್ನು ರದ್ದುಗೊಳಿಸಿ ಓ ಪಿ ಎಸ್ ಅನ್ನು ಜಾರಿಗೆ ತರಲಾಗಿದೆ ಅದೇ ರೀತಿ ನಮ್ಮದು ಎರಡನೇ ಬೇಡಿಕೆ ಆದಂಥ ಎನ್ ಪಿ ಎಸ್ ಅನ್ನು ರದ್ದುಗೊಳಿಸಿ ಓ ಪಿ ಎಸ್ ಅನ್ನು ಜಾರಿಗೆ ತರಬೇಕಂತ ಎರಡನೇ ಪ್ರಮುಖ ಬೇಡಿಕೆಯಾಗಿದೆ ಇದು ಈ ಎರಡು ಬೇಡಿಕೆಗಳನ್ನು ಒಳಗೊಂಡಂತೆ ನಾವು ದಿನಾಂಕ 1 3 2023 ರಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ ಆದ್ದರಿಂದ ಸಮಸ್ತ ಸರ್ಕಾರಿ ನೌಕರರ ಬಾಂಧವರು ಈ ಅನಿರ್ದಿಷ್ಟ ಅವಧಿಯ ಕಚೇರಿ ಕೆಲಸಕ್ಕೆ ಗೈರಾಜರಾಗುವ ಮೂಲಕ ಇದನ್ನು ಯಶಸ್ವಿಗೊಳಿಸಬೇಕಂತ ಈ ಮೂಲಕ ಕೇಳಿಕೊಳ್ಳುತ್ತೇನೆ